ನಮಸ್ಕಾರ ಮತ್ತೊಮ್ಮೆ ಅನ್ಬಾಕ್ಸ್ ಕರ್ನಾಟಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸೊ ಇವತ್ತು ನಾವು ಹುಬ್ಬಳ್ಳಿನಲ್ಲೇ ಇದ್ದೀವಿ. ಹುಬ್ಬಳ್ಳಿನಲ್ಲಿ ಸೆಕೆಂಡ್ ಡೇ ನಮಗೆ. ನಿನ್ನೆ ರಾತ್ರಿ ಎಲ್ಲ ಒಂದಷ್ಟು ವಿಡಿಯೋ ರೆಕಾರ್ಡ್ ಮಾಡಿದ್ವಿ, ಇವತ್ತು ಒಂದಷ್ಟು ಮಾಡ್ತಾ ಇದ್ದೀವಿ. ಇವತ್ತು ಒಂದು ಯುನೀಕ್ ಆದ ಜಾಗ, ಸೊ ಇಡ್ಲಿ, ಬರೀ ಇಡ್ಲಿ ಸಿಗೋ ಜಾಗ ವಿಶಾಲ್ ಇಡ್ಲಿ ಸೆಂಟರ್ ಅಂತ. ಇಲ್ಲಿ ಏನು ಯುನೀಕ್ ಅಂದರೆ ಇಡ್ಲಿ, ನಾರ್ಮಲ್ ಇಡ್ಲಿ ಸಿಗುತ್ತೆ, ಅದು ಬಿಟ್ಟು ನೆಕ್ಸ್ಟು ಬೆಣ್ಣೆ ಇಡ್ಲಿ ಅಂತ ಕೊಡ್ತಾರೆ, ಅದು ತುಂಬ ಫೇಮಸ್ಸು. ಬೆಣ್ಣೆ ಇಡ್ಲಿ ಅಂದರೆ ನಾರ್ಮಲ್ ಬೆಣ್ಣೆ ಥರ ಅಲ್ಲ, ಸೊ ಮೇಲೆ ಹಾಕ್ಬಿಟ್ಟು ಕೊಡಲ್ಲ, ಸೊ ಇನ್ಫ್ಯೂಸ್ಡ್ ಆಗ್ಬಿಡುತ್ತೆ, ಇಡ್ಲಿ ಒಳಗಡೆ ಬೆಣ್ಣೆ ಹೀರ್ಕೊಂಬಿಟ್ಟಿರುತ್ತೆ, ಆ ಥರ ಮಾಡಿಕೊಡ್ತಾರೆ. ಅದು ಹೇಗೆ ಮಾಡ್ತಾರೆ ಪ್ರೋಸೆಸ್ ಎಲ್ಲ ನೋಡಿ ವಿಡಿಯೋ ತೋರಿಸ್ತೀವಿ. ಸೊ ಇದು ಬಂದು 3000 ಮಠ ಕಾಂಪ್ಲೆಕ್ಸು. ಆ ಕಾಂಪ್ಲೆಕ್ಸ್ ಹೆಸರೇನೆ, ಅದನ್ನು ಸರ್ಚ್ ಮಾಡಿದ್ರೆ ಡೈರೆಕ್ಟಾಗಿ ಬರ್ಬೋದು. ಸೊ ಡಿಸ್ಕ್ರಿಪ್ಷನಲ್ಲಿ ಇವ್ರದ್ದು ಲೊಕೇಶನ್ ಕೊಟ್ಟಿರ್ತೀವಿ, ಅದು ಕ್ಲಿಕ್ ಮಾಡಿದ್ರೆ ನೀವು ಡೈರೆಕ್ಟಾಗಿ ಈ ಜಾಗಕ್ಕೆ ಬರ್ಬೋದು. ಆಮೇಲೆ ಇನ್ನೊಂದು ಲ್ಯಾಂಡ್ ಮಾರ್ಕ್ ಅಂದರೆ ಗಂಗಾಧರ್ ಹೈಸ್ಕೂಲು, ಅದ್ರ ಪಕ್ಕನೇ ಇರೋದು. ತುಂಬ ಲೇಟ್ ಮಾಡ್ತೀರಾ, ಹೊಟ್ಟೆ ಹಸಿವಾಗ್ತಿದೆ, ಬೆಳಗ್ಗೆ ಬೇಗ ಎದ್ದಿದ್ದೀವಿ. ಸೊ ಬಿಸಿ ಬಿಸಿ ಇಡ್ಲಿ ಮಾಡ್ತಾ ಇದ್ದಾರೆ, ಹೋಗಿ ತಿಂದುಬಿಡೋಣ ಬನ್ನಿ. ಸೊ ನಾವು ಹೋಟೆಲ್ ಅವ್ರನ್ನ ಮಾತಾಡ್ಸ್ಬಿಟ್ಟು ಹೋಟೆಲ್ ಬಗ್ಗೆ ಇನ್ನೂ ಡೀಟೇಲ್ ತಿಳಿಸ್ಕೊಳ್ಳೋಣ. ಸರ್ ನಮಸ್ಕಾರ. ನಮಸ್ಕಾರ ಸರ್, ನಿಮ್ಮ ಹೆಸರು? ಅಜಯ್ ಅಂತ ಹೇಳಿ ಸರ್. ಸರ್, ನಿಮ್ಮ ಹೋಟೆಲ್ ಬಗ್ಗೆ ತಿಳಿಸ್ಕೊಡಿ ಸರ್. ಇದು ಶುರು ಮಾಡಿದ್ದು ಯಾವಾಗ, ಯಾವ ಟೈಮಲ್ಲಿ, ಮತ್ತು ಇಲ್ಲಿ ಏನೇ ನಮ್ಮ ಮಾಮಾರು, ಅಜ್ಜಾರು, ಅಪ್ಪಾರು ಸೇರಿ ಸ್ಟಾರ್ಟ್ ಮಾಡಿದ್ರಿ. ಅವಾಗ 36 ವರ್ಷ ಆತ್ರಿ, ಈಗ ಮಾಡಿ 36 ವರ್ಷ ಆತ್ರಿ. ಅವಾಗಿಂದ ಮಾಡ್ಕೊಂಬಂದು 2012ರಿಂದ ಬೆಣ್ಣೆ ಸ್ಟಾರ್ಟ್ ಮಾಡಿರಿ ಸರ್. ಪ್ಲೇನ್ ಇಡ್ಲಿ ಇತ್ತು, ಬರೀ ಇಡ್ಲಿ ಚಟ್ನಿ ಅಷ್ಟೇ ಇತ್ತು, ಪ್ಲೇನ್ ಇಡ್ಲಿ ಇತ್ತು. ಈಗ 2012ರಿಂದ ಬೆಣ್ಣೆ ಇಡ್ಲಿ ಸ್ಟಾರ್ಟ್ ಮಾಡಿದ್ದು. ಏನೋ ನಾವು ಟೇಸ್ಟ್ ಮಾಡಿದ್ವಿ, ಹೆಂಗೆ ಮಾಡೋ ಚೆನ್ನಾಗಿ ಅನ್ನಿಸ್ತು, ಕಸ್ಟಮರ್ಗೂ ಕೊಡೋಣ ಅಂತೇಳಿ ಅದನ್ನು ಇದು ಮಾಡಿದಾಗ ಚೆನ್ನಾಗಿದೆ. ಆಮೇಲೆ ಅವಾಗಿಂದನೂ ಇದೇ ಜಾಗದಲ್ಲಿ ಇದ್ದೀರಾ ಇಲ್ಲ? ಇಲ್ಲ, ಅವಾಗ ಮುಂದೆ ಗಾಡಿ ಇತ್ತು ಸರ್, ಡಬ್ಬಿ ಗಾಡಿ ಇತ್ತು, ಆ ಗಾಡಿ ಐತಿ. ಆಮೇಲೆ ಈ ಅಂಗಡಿ ಸಿಕ್ತು, ಈ ಅಂಗಡಿ ಇದ್ರ ಮೇಲೆ ಡಬ್ಬಿನ ಗಾಡಿ ಈ ಲಾಕ್ಡೌನ್ ಆದಮೇಲೆ ಈ ಥರ ಮಾಡಿರೋದು ಕೂಪನ್ ಸಿಸ್ಟಮ್ ಎಲ್ಲ. ಅದಕ್ಕಿಂತ ಮುಂಚೆ ಡಬ್ಬಿ ಅಂಗಡಿನೇ ಇತ್ತು. 1.5 ವರ್ಷ ಆಯ್ತು ನಾವು ಈಗ ಚೇಂಜ್ ಮಾಡಿ. ಇಲ್ಲಾಂದ್ರೆ ಹೊರಗಡೆ ಡಬ್ಬಿ ಅಂಗಡಿ, ಒಳಗಡೆ ಕಸ್ಟಮರ್ಗೆ ಬಿಡ್ತಿದ್ವಿ ನಾವು. ಆಮೇಲೆ ಅಂಗಡಿದು ಟೈಮಿಂಗ್ಸ್ ಎಲ್ಲ ಯಾವ ಥರ? ಟೈಮಿಂಗ್ ಬೆಳಗ್ಗೆ 7 ಸ್ಟಾರ್ಟ್ ಮಾಡ್ತೀವಿ ಸರ್, ರಾತ್ರಿ 10 ಗಂಟೆ ಮಾಡಿ ಆಯ್ತು. ರಾತ್ರಿ 10 ಗಂಟೆವರೆಗೂ ಇರುತ್ತೆ. ಸೊ ಯಾವಾಗ ಬಂದ್ರೂ ಇಡ್ಲಿ ಸಿಗತ್ತೆ ಸರ್. ಬರೀ ಇಡ್ಲಿ ಅದ್ಬಿಟ್ಟು ಬೇರೆ ಒಂದು ಸಿಗಲ್ಲ. ಬೆಣ್ಣೆ ಇಡ್ಲಿ, ಪ್ಲೇನ್ ಇಡ್ಲಿ. ಇದು ಈಗ ಲಾಕ್ಡೌನ್ ಆದಮೇಲೆ ಈ ಟೈಮಿಂಗ್ ಮಾಡಿದ್ದು. ಮೊದಲು ಮಧ್ಯಾಹ್ನ ಗ್ಯಾಪ್ ಇತ್ತು, 12ರಿಂದ 3 ಗಂಟೆ ಗಂಟೆ ಗ್ಯಾಪ್ ಇತ್ತು. ಇವಾಗ ಗ್ಯಾಪ್ ಏನಿಲ್ಲ, ಕಂಟಿನ್ಯೂ ಇಟ್ಟಿದೆ. ಎಲ್ಲ ದಿನ ಇರುತ್ತಾ ಇಲ್ಲಾಂದ್ರೆ? ಎಲ್ಲ ದಿನ. ಆಮೇಲೆ ಇದು ಯಾಕೆ ಬರೀ ಇಡ್ಲಿ ಚಟ್ನಿ ಮಾತ್ರ, ಈ ವಡೆ ಯಾಕೆ ಕೊಡಲ್ಲ, ಬೇರೆ ಯಾಕೆ ಅಂತ? ಅದು ನಮ್ಮ ಮಾಮಾರ, ನಮ್ಮ ಅಜ್ಜಾರ ಮಾಡಿದ್ದೀವಿ, ಅವಾಗಿಂದ ನಡ್ಸ್ಕೊಂಡ್ ಬಂದಿರೋದು ಅದೇ ಥರ. ಸರಿ ಸರ್, ಥ್ಯಾಂಕ್ ಯು ಸರ್. ಇನ್ನು ವಡ ಮಾಡೋಕೆ ಮತ್ತೆ ಜಾಗ ಬೇಕು, ಆಮೇಲೆ ಮತ್ತೆ ಜಾಸ್ತಿ ಬೇಕು. ಸೊ ಫಸ್ಟು ಒಂದು ಪ್ಲೇಟು ಸಾದಾ ಇಡ್ಲಿ ತೊಗೊಂಡಿದ್ವಿ, ನಾರ್ಮಲ್ ಇಡ್ಲಿ. ಸೊ ಇಲ್ಲಿ ಸಿಗೋದು ಬರೀ ಇಡ್ಲಿ ಮಾತ್ರ. ಸೊ ಒಂದು ನಾರ್ಮಲ್ ಇಡ್ಲಿ, ಒಂದು ಬೆಣ್ಣೆ ಇಡ್ಲಿ. ಫಸ್ಟು ನಾರ್ಮಲ್ ಇಡ್ಲಿಯಿಂದ ಆಮೇಲೆ ಬೆಣ್ಣೆ ಇಡ್ಲಿಗೆ ಹೋಗೋಣ ಅಂತ. ಒಂದು ಚಟ್ನಿ, ಒಂದು ರಾಶಿ ಚಟ್ನಿ ಹಾಕ್ಕೊಡ್ತಾರೆ, ಅದು ಆಲ್ರೆಡಿ ಫುಲ್ ಸ್ಪ್ರೆಡ್ ಆಗಿ ಇದು ಇಡ್ಲಿ ಹೀರ್ಕೊತಾ ಇದೆ. ಟೇಸ್ಟ್ ಮಾಡ್ಬಿಡೋಣ.
ಆಹಾ, ಮೃದುವಾದ ಇಡ್ಲಿ. ಓಹೋ, ಚಟ್ನಿ ನೋಡೋಕೆ ಚೆನ್ನಾಗಿತ್ತು ಅಂತ ಜಾಸ್ತಿ ತಿನ್ಬಿಟ್ಟೆ. ಹಂಗೆ ಬಾಯಲ್ಲಿ ಬ್ಲಾಸ್ಟ್ ಆಗೋಯ್ತು. ಖಾರ ಚೆನ್ನಾಗಿದೆ, ಕಾಯಿ ತುರಿ ಜಾಸ್ತಿ ಹಾಕಿರ್ತಾರೆ. ಕಾಯಿ ಚಟ್ನಿ ಅದು ಪ್ರತಿ ಬೈಗೂ ಜಾಸ್ತಿ ಸಿಗ್ತಾ ಇರುತ್ತೆ. ಆಮೇಲೆ ಖಾರ ಅಂತೂ ಬೇಜಾನಿದೆ. ಸ್ವಲ್ಪನೇ ತಿನ್ನಿ, ಖಾರ ತಿಂದೇ ಇರೋರು. ಇಡ್ಲಿ ಸ್ವಲ್ಪ ಫೋರ್ಸ್ ಕೊಟ್ಟಿದ ತಕ್ಷಣ ಗ್ರಾವಿಟಿ ಫೋರ್ಸ್ಗೆ ಕಟ್ಟಾಗೋಗ್ಬಿಡುತ್ತೆ, ಅಷ್ಟು ಸಾಫ್ಟಾಗಿದೆ. ಮತ್ತು ಬಾಯಲ್ಲಿ ಇಡ್ತಿದ್ದಂಗೆ ಕರ್ಗೋಗುತ್ತೆ, ಮರಳಾದ ಇಡ್ಲಿ. ಅಷ್ಟೇ, ಕರ್ಗೋಯ್ತು. ಅಲ್ಲಲ್ಲಿ ಕಚ್ಚಲೇ ಇಲ್ಲ ನಾನು, ಹಂಗೆ ಹೊಟ್ಟೋಯ್ತು. ಅಷ್ಟು ಸಾಫ್ಟಾಗಿ ಹಂಗೆ ಕರ್ಗೋಗುತ್ತೆ. ಮರಳಾದ ಇಡ್ಲಿ. ಮರಳು ಅಂದರೆ ಈಗ ತುಪ್ಪ ಗಟ್ಟಿಯಾದಾಗ ಮುಟ್ಟಿದಾಗ ಒಂಥರ ಫೀಲ್ ಆಗುತ್ತೆ ಗೊತ್ತಾ, ಆ ಥರ ಇಡ್ಲಿ ಹಂಗೆ ಬಿಚ್ಕೊಂಡ್ಬಿಡುತ್ತೆ. ಸೊ ನಾರ್ಮಲ್ ಮಲ್ಲಿಗೆ ಇಡ್ಲಿ ಬರುತ್ತೆ ಗೊತ್ತಾ, ಅದೊಂಥರ ಇರುತ್ತೆ. ಅದು ಆ ಥರ ಬರೋಲ್ಲ, ಸ್ವಲ್ಪ ದಪ್ಪ ಸ್ಪಾಂಜಿ ಥರ ಇರುತ್ತೆ. ಸೊ ಇದಂತೂ ಮೆಲ್ಟ್ ಆಗುತ್ತೆ ಬಾಯಲ್ಲಿ, ಸಾಕಾಗಿದೆ. ಚಟ್ನಿ ಮಾತ್ರ ಅಲ್ಟಿಮೇಟು. ಖಾರ ಅನಿಸ್ತು, ಬಟ್ ತಿಂದೇ ಇರೋಕ್ಕಾಗಲ್ಲ. ಜಾಸ್ತಿ ತಿನ್ನಬೇಕು ಅನ್ಸುತ್ತೆ. ಪ್ರತಿ ಬೈಟು ಬಾಯಲ್ಲಿ ನೀರು ಬರ್ತಾ ಇರುತ್ತೆ ಮಾತಾಡ್ತಾ ಇದ್ದರೆ. ಸೊ ಸಾಕಾಗಿದೆ. ಇದು ನಾರ್ಮಲ್ ಇಡ್ಲಿ. ಈಗ ನೆಕ್ಸ್ಟ್ ಬಂದ್ಬಿಟ್ಟು ಬೆಣ್ಣೆ ಇಡ್ಲಿ ತೊಗೊಳೋಣ. ಬೆಣ್ಣೆ ಇಡ್ಲಿ ಅಂದರೆ ನಾರ್ಮಲಾಗಿ ಬೆಂಗಳೂರೆಲ್ಲ ನೋಡಿರ್ತೀರ, ಇಡ್ಲಿ ಇಟ್ಬಿಟ್ಟು ಅದ್ಮೇಲೆ ಬೆಣ್ಣೆ ಹಾಕ್ಕೊಡ್ತಾರೆ. ಬಟ್ ಇಲ್ಲಿ ಸ್ಪೆಷಲ್ಲು ಪ್ರೋಸೆಸ್ ನೋಡಿರ್ತೀರ, ಟೇಸ್ಟ್ ಮಾಡೋಣ. ಸೊ ನೆಕ್ಸ್ಟ್ ಬಂದ್ಬಿಟ್ಟು ಬೆಣ್ಣೆ ಇಡ್ಲಿ. ಸೊ ಯೂನಿಕಾಗಿ ಮಾಡ್ತಾರೆ ಅಂತ ಹೇಳಿದ್ದೆ, ನೋಡಿರ್ತೀರ. ಫಸ್ಟು ಇಡ್ಲಿ ರೆಡಿಯಾಗಿ ಸ್ವಲ್ಪ ಅರ್ಧ ಬೇಯ್ದಿರುತ್ತೆ, ಅದನ್ನು ವಾಪಸ್ ತೆಗ್ಬಿಟ್ಟು ಮೇಲೆ ತೂತು ಮಾಡಿಬಿಟ್ಟು ಬೆಣ್ಣೆ ಹಾಕ್ಬಿಟ್ಟು ನೀಟಾಗಿ ಹಚ್ಬಿಟ್ಟು ಮತ್ತೆ ಒಳಗಡೆ ಇಟ್ಟು ಸ್ಟೀಮ್ ಮಾಡ್ತಾರೆ. ಸೊ ನಾರ್ಮಲ್ ಇಡ್ಲಿ ನೀವು ಬಂದಿದ ತಕ್ಷಣ ಸಿಗುತ್ತೆ, ರೆಡಿಯಾಗಿರುತ್ತೆ. ಸೊ ಬೆಣ್ಣೆ ಇಡ್ಲಿ ಬೇಕು ಅಂದರೆ ಒಂದು 5 ರಿಂದ 10 ನಿಮಿಷ ಕಾಯಬೇಕು. ಯಾಕಂದರೆ ನೀವು ಆರ್ಡರ್ ಕೊಟ್ಟ ಮೇಲೆ ಮತ್ತೆ ತೆಗ್ದುಬಿಟ್ಟು ಹಚ್ಬಿಟ್ಟು ಇಟ್ಬಿಟ್ಟು ಮತ್ತೆ ಬೇಯಿಸ್ಕೊಡ್ತಾರೆ. ಅದಕ್ಕೋಸ್ಕರ ಒಂದು ಪ್ಲೇಟ್ ತೊಗೊಂಡ್ರೆ 2 ಇಡ್ಲಿ ಬರುತ್ತೆ. ಸಿಂಗಲ್ ಇಡ್ಲಿ ಕೂಡ ಸಿಗುತ್ತೆ. ಚಟ್ನಿ ಸೇಮ್ ಚಟ್ನಿ. ಟೇಸ್ಟ್ ಮಾಡೋಣ. ಮೇಲಿದ್ದಿದ್ದು ಬೆಣ್ಣೆ ಎಲ್ಲ ಫುಲ್ಲು ಒಳಗಡೆ ಹೋಗ್ಬಿಟ್ಟಿರುತ್ತೆ, ಹೀರ್ಕೊಂಬಿಟ್ಟಿರುತ್ತೆ, ತುಪ್ಪ ಆಗ್ಬಿಟ್ಟಿರುತ್ತೆ. ಆ ಸಾಫ್ಟ್ನೆಸ್ ಬಗ್ಗೆ ಮಾತಾಡೋಂಗಿಲ್ಲ, ಅವಾಗಲೂ ಹೇಳಿದ್ನಲ್ಲ ಅದೇ ಥರ. ಬಾಯಲ್ಲಿ ಇಟ್ಟಿದ ತಕ್ಷಣ ಕರ್ಗೋಗುತ್ತೆ ಇಡ್ಲಿ. ಆಮೇಲೆ ಎಕ್ಸ್ಟ್ರಾ ಬೆಣ್ಣೆ ಜಾಸ್ತಿ ಹಾಕಿದ್ದು ಅದ್ರದ್ದು ಫ್ಲೇವರು ಇಂಟೆನ್ಸಾಗಿ ಬರುತ್ತೆ. ಮತ್ತು ತುಪ್ಪ ಆಗಿ ಕನ್ವರ್ಟ್ ಆಗಿಬಿಡುತ್ತೆ, ಬೆಂದು ಒಳಗಡೆ ಮೇಲ್ಗಡೆ ಕಾಣಿಸಲ್ಲ. ಸೊ ಹೀರ್ಕೊಂಬಿಡುತ್ತೆ ಫುಲ್ಲು ಒಳಗಡೆ. ಇಡ್ಲಿ ಒಳಗಡೆ ಬೆಣ್ಣೆ ಇನ್ಫ್ಯೂಸ್ಡು, ಅದ್ಭುತ. ಚಟ್ನಿ ಮಾತ್ರ ಅಲ್ಟಿ ಕಾಂಬಿನೇಷನ್ನು. ಆ ಖಾರವಾಗಿ, ಆಮೇಲೆ ಆ ಕರ್ಬೇವಿನ ಸೊಪ್ಪಿಂದು ಟೇಸ್ಟು ಕೂಡ ಬರುತ್ತೆ, ಅದ್ಭುತ. ಈಗ ವಿತೌಟ್ ಚಟ್ನಿ ತಿನ್ಬಿಡೋಣ ಬರೀ ಇಡ್ಲಿ. ಬೆಣ್ಣೆ ತುಪ್ಪ ಎಲ್ಲ ಜಾಸ್ತಿ ಇಷ್ಟಪಡೋರ್ಗಂತೂ ಬರೀ ಹಂಗೆ ತಿನ್ಕೊಂಬಿಡ್ತಾರೆ ಇಡ್ಲಿನೇ. ಬಟ್ ನಮಗೆ ಆ ಚಟ್ನಿ ಇದ್ದರೆ ಒಂದೊಳ್ಳೆ ಜೋಡಿ ಅವೆರಡಕ್ಕೆ. ಚೆನ್ನಾಗಿರುತ್ತೆ ಆ ಖಾರವಾಗಿ, ಮತ್ತು ಅದ್ರದ್ದು ಆ ಬೆಣ್ಣೆದು ಫ್ಲೇವರು ಬೇರೆ ಲೆವೆಲ್. ಹುಬ್ಳಿಲಿ ಇದ್ದೀರಾ, ಈ ಜಾಗದ ಬಗ್ಗೆ ಗೊತ್ತಿಲ್ಲ ಅಂದರೆ ಒಂದ್ಸಲ ಬಂದು ಟ್ರೈ ಮಾಡಲೇಬೇಕು. ಸೊ ಆಚೆಯಿಂದ ಬರ್ತೀರಾ, ಇಡ್ಲಿ ಎಲ್ಲ ತಿನ್ನಬೇಕು ಅನ್ಸು ಈ ಜಾಗ ಬರಬೇಕು. ಬಟ್ ಇಲ್ಲಿ ಸಿಗೋದು ಬರೀ ಇಡ್ಲಿ, ವಡೆ ಸಿಗೋಲ್ಲ. ನಾರ್ಮಲ್ ಇಡ್ಲಿ, ಬೆಣ್ಣೆ ಇಡ್ಲಿ ಎರಡೇ ಸಿಗೋದು. ಇದು ಬಂದು ಒಂದ್ಸಲ ಟ್ರೈ ಮಾಡಲೇಬೇಕು. ಸೊ ನೀಟಾಗಿ ಖಾಲಿ ಮಾಡಿಬಿಟ್ಟು ಆಮೇಲೆ ಸಿಗ್ತೀನಿ ಒಂದು ಸಣ್ಣ ಬ್ರೇಕ್ ನಂತರ. ಸೊ ಕಸ್ಟಮರ್ ಇದ್ದಾರೆ, ಕಸ್ಟಮರ್ ರಿವ್ಯೂ ಕೇಳೋಣ. ಸರ್ ನಮಸ್ಕಾರ. ನಮಸ್ಕಾರ ಸರ್ ನಿಮ್ಮ ಹೆಸರು ಸರ್? ಪ್ರವೀಣ್ ತಿರುಗಂಗೋಡು. ಸರ್ ನೀವು ಇಲ್ಲಿ ಯಾವಾಗಿಂದ ಟೇಸ್ಟ್ ಮಾಡ್ತಾ ಇದ್ದೀರಾ? ಹೇಗಿದೆ ಟೇಸ್ಟ್ ಎಲ್ಲ? ಇಲ್ಲೇ ಪ್ರೈಮರಿಯಿಂದ ಟೇಸ್ಟ್ ಮಾಡತ್ತೇವೆ ರೀ. ಮಾರ್ನಿಂಗ್ ಇವ್ರದ್ದು ಬೆಳಗ್ಗೆ 7 ಗಂಟೆಗೆ ಶುರು ಆಗಿತ್ತು. ನಾವು ಸ್ಕೂಲಿಗೆ ಇಲ್ಲೇ ಬರ್ತಿದ್ವಿ, ನಾವು ಎಲ್ಲರೂ ಕೂಡ ಫ್ರೆಂಡ್ಸ್. ಬೆಳಗ್ಗೆ ಮಾರ್ನಿಂಗ್ ಬಂದರೆ ಮನೆಯಿಂದ ಡಬ್ಬಿ ತರ್ತಿದ್ದಿಲ್ಲ. ಬೆಳಗ್ಗೆ ಅವರು ಅಂಗಡಿಯಲ್ಲೇ ನಾವು ಟಿಫನ್ ಮಾಡ್ತೀವಿ. ಅವಾಗ ಸ್ಕೂಲ್ ಟೈಮ್ ಆವಾಗಲಿಂದ ಇವನು ನಮ್ಗೆ ಸ್ಕೂಲ್ ಫ್ರೆಂಡು. ಇವ್ರ ಅಪ್ಪಾರು, ಇವ್ರ ಮಾಮಾರು, ಇವರು ಕಾಕವ್ರು, ಅಜ್ಜಾರು ಎಲ್ಲರೂ ಕೂಡಿದ್ದ ನಾವು ಬೆಳಗ್ಗೆ ಇಲ್ಲೇ ಸರ್ಕಲ್ ಆಗಿ ಇದೇ ಮೂಲಿಗೆ ಅಂಗಡಿ ಇತ್ತು. ಅವಾಗ ಬೆಳಗ್ಗೆ ನಾಷ್ಟ ಮಾಡ್ತೀವಿ. ಅವಾಗ ನೀವು ತಿನ್ಬೇಕಾದ್ರೆ ಸ್ಕೂಲ್ ಟೈಮಲ್ಲಿ ಪ್ರೈಸಸ್ ಎಲ್ಲ ಎಷ್ಟಿತ್ತು? ಅವಾಗ ನಾವು ನಮ್ಮ ಫ್ಯಾಮಿಲಿ, ನಮ್ಮ ಅಪ್ಪಾರು 1 ರೂಪಾಯಿ ಕೊಡ್ತಿದ್ರು. ಅವಾಗ 8 2 ಇಡ್ಲಿ ಬರ್ತಿದ್ದು. ಉಳ್ಕಿದ 8 ನಾವು ಹಂಗೆ ಅಂತ ಸ್ನ್ಯಾಕ್ ಅಂತ ತಿಂತಿದ್ವಿ. ಈಗ ಹಂಗೆ ಬರುತ್ತೆ ಹೆಂಗೆ ಕಾಲ್ ಮಾಡಿ ತುಟ್ಟಾಗಿದೆ. ಹಿಂಗೆ 1 ರೂಪಾಯಿಗೆ 2, 1.5 ರೂಪಾಯಿಗೆ 2, 2 ರೂಪಾಯಿಗೆ 2, 3 ರೂಪಾಯಿ ಮಟ್ಟ 2 ತಿಂದೇವೆ ನಾವು. ಆಮೇಲಿಂದ ಇಷ್ಟೇ. ಸರಿ ಸರ್, ಥ್ಯಾಂಕ್ ಯು ಸರ್. ಓಕೆ. ಫೈನಲ್ಗೆ ಸಿಂಪಲಾಗೆ ಒಂದು ಬ್ರೇಕ್ಫಾಸ್ಟ್ ಮಾಡಾದ್ಮೇಲೆ ಒಂದು ಚಹಾ ಕುಡಿಲೇಬೇಕು. ಸೊ ಚಿಯರ್ಸ್. ಸಾಕಾಗಿದೆ. ಅದ್ಭುತ. ಸೊ ಬಂದಿದ ತಕ್ಷಣ ಫಸ್ಟು ಟ್ರೈ ಮಾಡಬೇಕಾಗಿರೋದು, ಜಾಸ್ತಿ ರೆಕಮೆಂಡ್ ಮಾಡೋದು ಬಂದು
ಬೆಣ್ಣೆ ಇಡ್ಲಿ ಹಂಗೆ ತಿನ್ಬಿಡ್ಬೋದು, ಚಟ್ನಿ ಅವಶ್ಯಕತೆ ಏನಿಲ್ಲ, ಹಂಗೆ ತಿಂದರೆ ಸಾಕಾಗುತ್ತೆ. ಮೇಲ್ಗಡೆ ಹಾಕಿರೋ ಬೆಣ್ಣೆ ಫುಲ್ಲು ಇಡ್ಲಿ ಫುಲ್ ಹೀರ್ಕೊಂಬಿಟ್ಟಿರುತ್ತೆ. ಯಾಕಂದರೆ ನಾರ್ಮಲಾಗೆ ನಾವು ಎಲ್ಲ ಕಡೆ ತಿಂದಿರ್ತೀವಿ ಗೊತ್ತಾ, ಮೇಲೆ ಹಾಕ್ಕೊಡ್ತಾರೆ ಲಾಸ್ಟಲ್ಲಿ, ಅದು ನಾವು ಮೇಲೆಲ್ಲ ಹಿಂಗೆ ಸವರ್ಬಿಟ್ಟು ತಿಂತೀವಿ, ಅದು ಒಳಗೋರ್ಗೂ ಹೋಗೋಕ್ಕೆ ಟೈಮ್ ಬೇಕು. ಇಲ್ಲೇನಾಗುತ್ತೆ ಅಂದರೆ ಅವ್ರು ಬೇಯಿಸ್ಬೇಕಾದ್ರೆ ಅರ್ಧ ಬೆಂದ್ಮೇಲೆ ತೆಗ್ಬಿಟ್ಟು ಹಚ್ಬಿಟ್ಟು ಮತ್ತೆ ಒಳಗಿಟ್ಟು ಇನ್ನೊಂದು 5 ನಿಮಿಷ ಬೇಯಿಸ್ತಾರೆ. ಅವಾಗ ಏನಾಗುತ್ತೆ ಅಂದರೆ ಅದು ಫುಲ್ಲು ಕರಗಿ ಒಳಗೂ ಹಿಡಿರುತ್ತೆ. ಸೊ ಫುಲ್ಲು ಬಾಯಲ್ಲಿ ಕಚ್ಚಿದ ತಕ್ಷಣ ಹಂಗೆ ಬಾಯಲ್ಲಿ ರಿಲೀಸ್ ಆಗುತ್ತೆ ಅದು ಬೆಣ್ಣೆ ಫ್ಲೇವರ್ಸು. ಬೆಣ್ಣೆ ಲೈಟಾಗಿ ತುಪ್ಪ ಆಗಿ ಕನ್ವರ್ಟ್ ಆಗಿಬಿಟ್ಟಿರುತ್ತೆ. ಸೊ ಹಾಗೆ ತಿನ್ನೋಕ್ಕೆ ಸೂಪರಾಗಿರುತ್ತೆ. ಸೊ ಬೆಣ್ಣೆ ತುಪ್ಪ ಎಲ್ಲ ಜಾಸ್ತಿ ತಿನ್ನೋರು ಹಂಗೆ ತಿಂತಾರೆ. ಸೊ ಇಲ್ಲ ನನಗೆ ಸ್ವಲ್ಪ ಖಾರವಾಗಿ ಅವೆಲ್ಲ ಬೇಕು ಅಂದರೆ ಚಟ್ನಿ ಜೊತೆ ಚೆನ್ನಾಗಿ ಮುಳುಗಿಸ್ಕೊಂಡು ತಿಂತಾಯಿದ್ರೆ ಇನ್ನೂ ಅದ್ಭುತ. ಖಾರವಾದ ಚಟ್ನಿ, ಕಾಯಿ ಚಟ್ನಿ ಸಖತ್ತಾಗಿರುತ್ತೆ. ಮಸ್ಟ್ ಟ್ರೈ ಜಾಗ. ಆಮೇಲೆ ಇಲ್ಲಾಂದರೆ ಇಲ್ಲ ನಾವು ಬರೀ ನಾರ್ಮಲ್ ಸಾದಾ ಇಡ್ಲಿ ಸಾಕು ಅಂದರೆ ಸಾದಾ ಇಡ್ಲಿನೂ ಸಿಗುತ್ತೆ. ಸೊ ಬರೀ ಇಡ್ಲಿ ಚಟ್ನಿ ಬಿಟ್ಟರೆ ಬೇರೆ ಏನೂ ಸಿಗೋದಿಲ್ಲ ಇಲ್ಲಿ. ಆಮೇಲೆ ಒಂದು ಚಹಾ ಸಿಗುತ್ತೆ ಅಷ್ಟೇ. ಸೊ ಇದಕ್ಕೋಸ್ಕರ ಬರಬೇಕು. ತುಂಬ ಜನ ಹಿಂದೆ ನೋಡ್ತಾ ಇರ್ಬೋದು, ರಶ್ ಇದೆ. ಸೊ ಬ್ರೇಕ್ಫಾಸ್ಟ್ ಟೈಮಲ್ಲಿ ಬೇಜಾನ್ ಹಂಗೆ ಜಾಸ್ತಿ ಆಗುತ್ತೆ. ಅವರು ಹೇಳಿದ್ರು ಬೆಳಗ್ಗೆಯಿಂದ ರಾತ್ರಿವರೆಗೂ ಇರುತ್ತೆ, ಯಾವಾಗ ಬಂದರೂ ಇಡ್ಲಿ ಸಿಗುತ್ತೆ ನಿಮಗೆ. ಸೊ ಮಸ್ಟ್ ವಿಸಿಟ್ ಜಾಗ. ಒಂದ್ಸಲಿ ಹುಬ್ಳಿಗೆ ಏನಾದರೂ ಬಂದಾಗ ಈ ಜಾಗಕ್ಕೆ ವಿಸಿಟ್ ಮಾಡಲೇಬೇಕು. ಡಿಸ್ಕ್ರಿಪ್ಷನಲ್ಲಿ ಲೊಕೇಶನ್ ಕೊಟ್ಟಿರ್ತೀವಿ, ಕ್ಲಿಕ್ ಮಾಡಿ ಡೈರೆಕ್ಟಾಗಿ ಬರ್ಬೋದು. ಪಾರ್ಕಿಂಗ್ ಏನೂ ತೊಂದರೆ ಇಲ್ಲ, ಆರಾಮಾಗೆ ವಿಶಾಲವಾಗಿದೆ. ಆ ಕಡೆ ಕಾರೆಲ್ಲ ಆ ಕಡೆ ನಿಲ್ಸ್ಕೊಬೋದು, ಗಾಡಿಗಳೆಲ್ಲ ಈ ಕಡೆ ಅಂಗಡಿ ಮುಂದೆ ನಿಲ್ಲಿಸ್ಬೋದು. ವಿಸಿಟ್ ಮಾಡಿ. ಆಮೇಲೆ ಈ ವಿಡಿಯೋನ ಜಾಸ್ತಿ ಲೈಕ್ ಮಾಡಿಬಿಟ್ಟು ತುಂಬ ಶೇರ್ ಮಾಡಿ, ಜನಕ್ಕೆಲ್ಲ ಗೊತ್ತಾಗಲಿ ಈ ಥರ ಒಂದು ಯುನೀಕ್ ಆದ ಇಡ್ಲಿ ಸೆಂಟರ್ ಇದೆ ಅಂತ. ಸೊ ಕೊನೆಯದಾಗಿ ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಇದೇ ಥರ ವೀಡಿಯೋಸ್ ಬೇಕು, ಇಡೀ ಕರ್ನಾಟಕ ಸುತ್ತಬೇಕು, ನೋಡಬೇಕು, ಮನೇಲಿ ಕೂತ್ಕೊಂಡೇ ಇಡೀ ಕರ್ನಾಟಕ ನೋಡಬೇಕು ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.